ನಮಸ್ಕಾರ, ಇಂದಿನ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಪವಿತ್ರ ಪಾಟೀಲ್. ಮೊದಲಿಗೆ ಹೆಡ್ಲೈನ್ಸ್. ಡಿಕೆಶಿ ಮತ್ತು ನನ್ನ ನಡುವೆ ಯಾವುದೇ ವೈರತ್ವವಿಲ್ಲ, ನಾವು ಕೆಟ್ಟ ರಾಜಕೀಯ ಮಾಡುವುದಿಲ್ಲ, ಸಚಿವ ಜಿಸಿ ಮಾಧುಸ್ವಾಮಿ ಪ್ರತಿಕ್ರಿಯೆ. ಯಾವುದಕ್ಕೂ ಹೆದರುವ ಅವಶ್ಯವಿಲ್ಲ, ನಿಮ್ಮ ಜೊತೆ ನಾವಿದ್ದೇವೆ. ಮುತ್ತೂರು ಗ್ರಾಮಕ್ಕೆ ಶ್ರೀಶೈಲ ಜಗದ್ಗುರುಗಳು ಭೇಟಿ, ನೆರೆ ಸಂತ್ರಸ್ತರಿಗೆ ಅಗತ್ಯವಿರುವ ವಸ್ತುಗಳ ವಿತರಣೆ. ಬೆಳಗಾವಿ ನಗರದಲ್ಲಿ ತ್ಯಾಜ್ಯ ವಿಲೇವಾರಿ ಕಾರ್ಯ ಸಮರ್ಪಕವಾಗಿ ಆಗುತ್ತಿಲ್ಲ, ಹಸಿ ಕಸ ಮತ್ತು ಒಣಕಸ ಸರಿಯಾಗಿ ಬೇರ್ಪಡಿಸಿ ಪಾಲಿಕೆ ವ್ಯಾಪ್ತಿಯ ವಾಹನಗಳಿಗೆ ನೀಡಬೇಕು. ನ್ಯಾಯಮಂಡಳಿ ಅಧ್ಯಕ್ಷ ನ್ಯಾಯಮೂರ್ತಿ ಸುಭಾಷ್ ಬಿಆರ್ಡಿ ಎಚ್ಚರಿಕೆ. ಇದೀಗ ವಾರ್ತೆಗಳ ವಿವರ. ಸಾಮಾನ್ಯವಾಗಿ ಬೇಡಿಗಳನ್ನ ಅಪರಾಧಿಗಳ ಕೈಗೆ ಹಾಕುವುದನ್ನ ನಾವು ನೀವೆಲ್ಲ ನೋಡಿರ್ತೀವಿ. ಆದ್ರೆ ಹುಬ್ಬಳ್ಳಿಯ ಪೊಲೀಸ್ ಠಾಣೆಯಲ್ಲಿ ವಾಹನಗಳಿಗೆ ಬೇಡಿ ಹಾಕಿದ್ದಾರೆ. ಅರೆ, ಇದೇನಿದು ಆಶ್ಚರ್ಯ, ವಾಹನಗಳೇನು ತಪ್ಪು ಮಾಡಿವೆ ಅಂತೀರಾ? ಹಾಗಾದ್ರೆ ಸ್ಟೋರಿ ನೋಡಿ. ಹುಬ್ಬಳ್ಳಿಯ ಪೊಲೀಸ್ ಠಾಣೆಯ ಮುಂದೆ ಸಾಲು ಸಾಲಾಗಿ ಬೈಕ್ಗಳು ಬೇಡಿ ಹಾಕಿಕೊಂಡು ಅಪರಾಧಿಯಂತೆ ನಿಂತುಕೊಂಡಿದೆ. ಅರೆ, ಅದೇನು ತಪ್ಪು ಮಾಡಿದೆಂದು ಪೊಲೀಸರು ಗಾಡಿಗೆ ಕೋಳ ತೊಡಸಿದ್ದಾರೆ. ಹೌದು, ಹುಬ್ಬಳ್ಳಿಯ ಕಮಿಷನರ್ ವ್ಯಾಪ್ತಿಯಲ್ಲಿ ಬರುವ ಕಸಬಾ ಪೊಲೀಸ್ ಠಾಣೆಯ ಎದುರಿಗೆ ಬೇಡಿ ತೊಡಿಸಿ ಗಾಡಿಗಳನ್ನು ನಿಲ್ಲಿಸಲಾಗಿದ್ದು, ಅವುಗಳನ್ನ ಬೆಲೆ ಯಾರು ತೆಗೆದುಕೊಂಡು ಹೋಗಬಾರದೆಂದು ಜಾಗೃತಿ ವಹಿಸಲಾಗಿದೆಯಂತೆ. ಏನಿದು ಈ ರೀತಿ ಬೈಕ್ಗಳನ್ನ ರಕ್ಷಣೆ ಮಾಡ್ತಾರೆ ಅಂತ ಜನರು ಬಾಯಿ ಮೇಲೆ ಕೈ ಇಟ್ಕೊಳ್ತಿದ್ದಾರೆ. ಒಟ್ಟಿನಲ್ಲಿ ಅಪರಾಧಿಗಳ ಕೈ ಸೇರಬೇಕಾದ ಬೇಡಿಗಳು ಮಾತ್ರ ಗಾಡಿಗಳ ಪಾಲಾಗಿದ್ದಂತೂ ನಿಜ. ಇನ್ನು ಠಾಣೆಯ ಒಳಗೆ ಇರುವ ಬೇಡಿಗಳನ್ನ ಜಾಗೃತವಾಗಿ ಕೈದಿಡಬೇಕಾದ ಪೊಲೀಸ್ ಸಿಬ್ಬಂದಿಗಳೇ ತಮ್ಮ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿರುವ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾದ ಗಾಡಿಗಳಿಗೆ ಹಾಕುವುದರ ಮೂಲಕ ಬೇಡಿಯ ಮಹತ್ವವನ್ನ ಕಡಿಮೆ ಮಾಡಿದ್ದಾರೆ ಎನ್ನಲಾಗುತ್ತಿದ್ದು, ಇನ್ನು ಮೇಲಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಬೇಡಿಯನ್ನ ಗಾಡಿಗಳಿಂದ ಬೇರ್ಪಡಿಸಿ ಬೇಡಿಯ ಮಹತ್ವವನ್ನ ಕಾಪಾಡಬೇಕಾಗಿದೆ. ಹಾಂ ಸರ, ಹೌದು, ಹಾಂ ಸರ, ಹಾಂ ಸರ್. ನೆರೆ ಹಾವಳಿಯಿಂದ ಗ್ರಾಮದ ಸುತ್ತಮುತ್ತ ನೀರು ಬಂದು ನಿಂತಿದ್ದು ಗಬ್ಬು ವಾಸನೆ ಬರುತ್ತಿದ್ದು, ಸಾಂಕ್ರಾಮಿಕ ರೋಗ ಬರದಂತೆ ಮುನ್ನೆಚ್ಚರಿಕೆಯಾಗಿ ಗ್ರಾಮದ ಯುವಕರೆಲ್ಲ ಸೇರಿ ಸ್ವಚ್ಛತೆಗೆ ಮುಂದಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಮೊಳೆಯ ಗ್ರಾಮದ ಯುವಕರೆಲ್ಲ ಒಂದಾಗಿ ಗ್ರಾಮದ ಸ್ವಚ್ಛತೆಗೆ ಮುಂದಾಗಿದ್ದು ಉಳಿದ ನೆರೆಗೆ ಒಳಗಾದ ಗ್ರಾಮಗಳಿಗೆ ಮಾದರಿಯಾಗಿದ್ದಾರೆ. ಸುಮಾರು 20ಕ್ಕೂ ಹೆಚ್ಚು ಯುವಕರು ಒಂದಾಗಿ ಮೊಳೆ ಗ್ರಾಮದಲ್ಲಿ ಅಸ್ವಚ್ಛತೆಯಿಂದ ಕೂಡಿದ ಸ್ಥಳಗಳನ್ನು ಸ್ವಚ್ಛಗೊಳಿಸಿ ಗ್ರಾಮ ಸ್ವಚ್ಛ ಮಾಡಿ ಉಳಿದ ಗ್ರಾಮದ ಯುವಕರಿಗೆ ಮಾದರಿಯಾಗಿದ್ದಾರೆ. ಸುಖದಲ್ಲಿ ತಂದೆ ತಾಯಿಯನ್ನ ನೆನಪು ಮಾಡಿಕೊಳ್ಳುತ್ತೀವೋ ಇಲ್ಲೋ ಗೊತ್ತಿಲ್ಲ, ಕಷ್ಟ ಬಂದಾಗ ನಮ್ಮ ತಂದೆ ತಾಯಿ ಕಣ್ಣು ಮುಂದೆ ಬರ್ತಾರೆ ಎಂದು ಡಿಸಿಎಂ ಲಕ್ಷ್ಮಣ್ ಸವದಿ ಹೇಳಿದರು. ಸುಖದಲ್ಲಿ ತಂದೆ ತಾಯಿಯನ್ನ ನೆನಪು ಮಾಡಿಕೊಳ್ಳುತ್ತೀವೋ ಇಲ್ವೋ ಗೊತ್ತಿಲ್ಲ, ಕಷ್ಟ ಬಂದಾಗ ನಮ್ಮ ತಂದೆ ತಾಯಿ ಕಣ್ಣು ಮುಂದೆ ಬರ್ತಾರೆ. ಮುತ್ತು ಮತ್ತು ತುತ್ತು ಕೊಟ್ಟು ಬೆಳೆಸುವವಳು ತಾಯಿ, ಶಿಕ್ಷೆ ಕೊಟ್ಟು ಬೆಳೆಸುವವನು ತಂದೆ. ತಾಯಿ ನೆರಳಾರದರೆ ತಂದೆ ಬಿಸಿಲು, ಬಿಸಿಲು ನೆರಳಿನ ಅವಶ್ಯಕತೆ ಬದುಕಿಗೆ ಎಷ್ಟು ಅವಶ್ಯಕತೆ ಇದೆ ತಂದೆ ಮತ್ತು ತಾಯಿಯರ ಅಷ್ಟೇ ಎಂದು ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿ ಹೇಳಿದರು. ಚಮಕೇರಿಯ ಕನ್ನಡಿಗರ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಎಂಎಂಪಿ ಸದಾ ಜನರ ಸೇವಾ ಸಂಸ್ಥೆ ಜನರಿಗೆ ಅಪ್ಪನ ಜಾತ್ರೆಯ ಉದ್ಘಾಟನಾ ಸಮಾರಂಭಕ್ಕೆ ಆಹ್ವಾನಿಸಿದ್ದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರನ್ನ ಭೇಟಿಯಾದರು. ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪನವರು ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರ ನಿವಾಸಕ್ಕೆ ಭೇಟಿ ನೀಡಿ ಅವರ ನಿವಾಸದಲ್ಲಿ ಪ್ರತಿಷ್ಠಾಪಿಸಿರುವ ಗಣೇಶನ ದರ್ಶನ ಪಡೆದು ಶುಭಾಶಯ ತಿಳಿಸಿದರು. ಈ ವೇಳೆ ಉಪಮುಖ್ಯಮಂತ್ರಿಗಳಾದ ಡಾ ಅಶ್ವಥ್ ನಾರಾಯಣ್, ಗೃಹ ಸಚಿವರಾದ ಶ್ರೀ ಬಸವರಾಜ ಬೊಮ್ಮಾಯಿ ಉಪಸ್ಥಿತರಿದ್ದರು. ಬೆಳಗಾವಿ ನಗರದಲ್ಲಿ ತ್ಯಾಜ್ಯ ವಿಲೇವಾರಿ ಕಾರ್ಯ ಸಮರ್ಪಕವಾಗಿ ಆಗುತ್ತಿಲ್ಲ, ಹಸಿ ಕಸ ಮತ್ತು ಒಣಕಸ ಸರಿಯಾಗಿ ಬೇರ್ಪಡಿಸಿ ಪಾಲಿಕೆ ವ್ಯಾಪ್ತಿಯ ವಾಹನಗಳಿಗೆ ನೀಡಬೇಕೆಂದು ನ್ಯಾಯಮಂಡಳಿ ಅಧ್ಯಕ್ಷ ನ್ಯಾಯಮೂರ್ತಿ ಸುಭಾಷ್ ಬಿಆರ್ಡಿ ಹೇಳಿದ್ದಾರೆ.
ಜಿಲ್ಲಾಧಿಕಾರಿಗಳ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2016 ಘನತ್ಯಾಜ್ಯ ವಿಲೇವಾರಿ ಪ್ರಕಾರ ವಾರ್ಡ್ ಸುತ್ತಲೂ ವಾಹನಗಳಿಂದ ಕಸವನ್ನು ಶೇಖರಣೆ ಮಾಡಿಕೊಳ್ಳಲಾಗುತ್ತಿದೆ. ಆದರೆ ಹಸಿ ಕಸ ಮತ್ತು ಒಣಕಸ ಸೇರಿಕೊಳ್ಳುವುದರಿಂದ ಬೇರ್ಪಡಿಸಲು ಗುತ್ತಿಗೆದಾರರಿಗೆ ಸಮಸ್ಯೆಯಾಗುತ್ತಿದೆ. ಅದಕ್ಕೆ ನಗರದ ವ್ಯಾಪ್ತಿಯಲ್ಲಿ ಹೊಸದಾಗಿ ಮೈಕ್ರೋಪ್ಲಾಯಿಂಗ್ ತರುವುದು ಮೂಲಕ ಮನೆ ಮನೆಗೆ ಸೂಕ್ಷ್ಮವಾಗಿ ಕಸ ವಿಂಗಡಣೆ ಮಾಡಲು ನಿಯಮವನ್ನು ರೂಪಿಸಲಾಗಿದೆ ಎಂದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕಟ್ಟುನಿಟ್ಟಾಗಿ ಪ್ಲಾಸ್ಟಿಕ್ ನಿಷೇಧಿಸಿದೆ. ಗ್ರಾಮ ಪಂಚಾಯತಿಯಿಂದ ಮಹಾನಗರ ಪಾಲಿಕೆಯವರು ಪ್ಲಾಸ್ಟಿಕ್ ನಿಷೇಧವನ್ನು ಕಡ್ಡಾಯವಾಗಿ ಜಾರಿಗೊಳಿಸಬೇಕು. ಪ್ಲಾಸ್ಟಿಕ್ ಬ್ಯಾಗ್ ಬಳಕೆ ಮಾಡುವವರಿಗೆ 500 ರಿಂದ 5,000 ರೂಪಾಯಿವರೆಗೆ ದಂಡ ವಿಧಿಸಬಹುದು. ಆನ್ಲೈನ್ನಲ್ಲಿ ಸ್ಥಳದಲ್ಲೇ ದಂಡ ತುಂಬಿಸಿಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರಾದ ಅಶೋಕ್, ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾಧಿಕಾರಿಗಳಾದ ವಿಜಯ್ ಕುಮಾರ್ ಸೇರಿದಂತೆ ಅನೇಕರು ಇದ್ದರು. ಇದರಲ್ಲಿ 58 ವಾರ್ಡ್ಗಳಿದೆ. 58ರಲ್ಲಿ ಪ್ರೋಗ್ರೆಸ್ ಈಗ ಮಾಡಿದ್ದವರು 57ರಲ್ಲಿ ಡೋರ್ ಟು ಡೋರ್ ಕಲೆಕ್ಷನ್ ಆಗ್ತಾ ಇದೆ. ಸೆಗ್ರಿಗೇಷನ್ ಏನಿದೆ ಸ್ವಲ್ಪ ಕಡಿಮೆ ಮಟ್ಟಿಗೆ ಇದೆ, 14ರಲ್ಲಿ ಆಗ್ತಾ ಇದೆ. ಪಾರ್ಟ್ 3 ULBದಲ್ಲಿ ಪರ್ ಡೇ 24 ಟನ್ನಷ್ಟು ಕಾಂಪೋಸ್ಟ್ ತಯಾರಾಗ್ತಾ ಇದೆ. ಇನ್ನು ಮಿಕ್ಕಿದ್ದು ಪಾರ್ಷಿಯಲ್ ಆಗಿ 119 ಟನ್ ಆಗ್ತಾ ಇದೆ. ಉತ್ತರ ಕರ್ನಾಟಕ ಬಳಗ ಹಾಗೂ ಅಧಿಕಾರಿಗಳ ಒಕ್ಕೂಟ ಮತ್ತು ಉತ್ತರ ಕರ್ನಾಟಕ ಹೋರಾಟ ಸಮಿತಿಯವರ ಸಹಕಾರದಿಂದ ಕೃಷ್ಣಾ ನದಿಯ ನೆರೆ ಹಾವಳಿಯ ಜನರಿಗೆ ಪರಿಹಾರದ ಕಿಟ್ ವಿತರಿಸಿದರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೃಷ್ಣಾ ನದಿ ನೆರೆ ಹಾವಳಿಯ ಗ್ರಾಮಗಳಿಗೆ ಉತ್ತರ ಕರ್ನಾಟಕ ಬಳಗದ ಮತ್ತು ಅಧಿಕಾರಿಗಳ ಒಕ್ಕೂಟ ಮೈಸೂರು ಹಾಗೂ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯವರ ಸಂಯುಕ್ತ ಆಶ್ರಯದಲ್ಲಿ ಮುತ್ತೂರು, ಕಂಕನವಾಡಿ, ಆಲಗೂರು, ಸನಾಳ್ ಗ್ರಾಮಗಳಿಗೆ ನೆರೆ ಹಾವಳಿ ಜನರಿಗೆ ಪರಿಹಾರದ ಕಿಟ್ ವಿತರಿಸಿದರು. ಮಹಾವೀರ ಜೈನ ಉತ್ತರ ಕರ್ನಾಟಕದ ಬಳಗದ ಪ್ರಧಾನ ಕಾರ್ಯದರ್ಶಿ ನಾಗೇಶ್ ಗೋಲ್ಶೆಟ್ಟಿ, ಉತ್ತರ ಕರ್ನಾಟಕ ಹೋರಾಟದ ಸಮಿತಿ ಪ್ರಧಾನ ಕಾರ್ಯದರ್ಶಿ ಶಿವನ್ಗೌಡ ಎಸ್ ಪಾಟೀಲ್, ಉತ್ತರ ಕರ್ನಾಟಕದ ಬಳಗದ ಅಧ್ಯಕ್ಷರಾದ ಮಾದೇಗೌಡರ್, ಒಕ್ಕೂಟದ ಸದಸ್ಯರು ಮಧುಸೂದನ್, ಒಕ್ಕೂಟದ ಸದಸ್ಯರಾದ ಶಿವಶರಣಪ್ಪ ಬೊಬಲಾದಿ, ಮಲ್ಲಿಕಾರ್ಜುನ್ ಇಂಗಳಗಾಮಿ, ಮಂಜು ಪಾಟೀಲ್, ಧರೆಪ್ಪ ಪಾಟೀಲ್, ಈ ಎಲ್ಲಾ ಉತ್ತರ ಕರ್ನಾಟಕದ ಬಳಗದ ಮತ್ತು ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಪದಾಧಿಕಾರಿಗಳು ಸದಸ್ಯರು ಪರಿಹಾರ ವಿತರಣೆ ಕೊಡುವುದರಲ್ಲಿ ಹಾಜರಿದ್ದರು. ಬಳಗ ಬಿಎಂಎಲ್ ಮೈಸೂರು ಹಾಗೂ ಅಧಿಕಾರಿಗಳ ಒಕ್ಕೂಟದ ಪರವಾಗಿ ನೆರೆ ಸಂತ್ರಸ್ತರಿಗೆ ಏನು ನಾವು ಒಂದು ದಿನದ ಕಲೆಕ್ಟ್ ಮಾಡಿದಂಥ ದುಡ್ಡನ್ನು ತಂದು ಏನು ದವಸ ಧಾನ್ಯಗಳಾಗಲಿ ಅವರ ಬೇಕಾದಂಥ ಆಹಾರ ಸಾಮಗ್ರಿಗಳನ್ನು ದೂರದ ಮೈಸೂರಿಂದ ಬಂದು ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಆ ವಿತರಣೆಯಲ್ಲಿ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ನಾಗೇಶ್ ಗೋಲ್ಶೆಟ್ಟಿ ಅವರು, ನದಾಫ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರು ಈ ಒಂದು ನೆರೆ ಸಂಸದರಿಗೆ ಒಂದು ಸಹಾಯ ಮಾಡ್ತಕ್ಕ ಒಂದು ನಮಗೂ ಕೂಡ ಅವರು ಕೈಜೋಡಿಸಿದ್ದಾರೆ. ಇಲ್ಲಿನ ಪರಿಸ್ಥಿತಿ ನೋಡಿದಾಗ ನಮಗೂ ಬಹಳ ಬೇಜಾರಾಯಿತು. ನಾವು ಕೂಡ ಉತ್ತರ ಕರ್ನಾಟಕದ ಭಾಗದವರು, ಏನೋ ಒಂದು ಬೆಮೆಲ್ ಅಂತ ಒಂದು ಸಂಸ್ಥೆ ಇದೆ, ಒಂದು ಅದು ರಾಷ್ಟ್ರ ಮಟ್ಟದಲ್ಲಿ ಪ್ರಸಿದ್ಧಿ ಪಡೆದಂಥ ಡಿಫೆನ್ಸ್ ಕಂಪನಿ, ಆ ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ಕಂಥ ನಾವು ಉದ್ಯೋಗಿಗಳು, ನಮ್ಮ ಮನಸ್ಸಿಂದ ನಾವು ಸ್ವಂತ ದುಡ್ಡಿಂದ ಅಧಿಕಾರಿ ಒಕ್ಕೂಟದವರು ಸೇರಿಬಿಟ್ಬಿಟ್ಟು ಒಂದು ಈ ಕಾರ್ಯಕ್ರಮದಲ್ಲಿ ಕೈಜೋಡಿ. ಸರ್, ನೀವು ನೆರೆ ಹಾವಳಿ ನೋಡೋದ್ರಿಂದ ನಮ್ಮ ಮನಸ್ಸಿಗೆ ಏನು ಅನಿಸುತ್ತೆ ಸರ್? ನಿಜವಾಗ್ಲೂ ಈ ಭಾಗದ ಜನಗಳು ಯಾರೂ ಕೂಡ ಯಾವುದನ್ನು ಕೂಡ ಕೇಳಿಲ್ಲ. ನಾವು ಟಿವಿಗಳ ಮುಖಾಂತರ ನೋಡಿದಾಗ ನಮ್ಮ ಮನಸ್ಸಿಗೂ ಕೂಡ ಭಾಳ ನೋವಾಯಿತು. ಹಾಗಾಗಿ ನಮ್ಮ ಕೈಲಾದ ಮಟ್ಟಿಗೆ ಸಹಾಯ ಬಿಎಂಎಲ್ ಅಧಿಕಾರಿಗಳ ಒಕ್ಕೂಟ ಹಾಗೂ ಬೆಮೆಲ್ ಉತ್ತರ ಕರ್ನಾಟಕ ಬೆಳಗ್ಗೆ ಸೇರಿ ಈ ಒಂದು ಕೆಲಸವನ್ನು ಮಾಡಿದ್ದೀವಿ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಶಿವಯೋಗಿ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೋಟಿಗೆ ದೊಡ್ಡ ಅಥಣಿ ಗ್ರಾಮೀಣ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಆಯ್ಕೆಯಾಗಿದ್ದಾರೆ. ಸಿಬ್ಬಂದಿ ವರ್ಗ ಮತ್ತು ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿದರು. ಎಂಎಂಬಿಎಸ್ಎದ ಜನರ ಸೇವಾ ಸಂಸ್ಥೆ ಮಾತನಾಡಿ, ತುಕಾರಾಮ್ ದಾನಮ್ಮ ಇವರು ಇಬ್ಬರು ವಿದ್ಯಾರ್ಥಿಗಳು ಭಗವಂತ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇನ್ನು ಉನ್ನತ ಮಟ್ಟಕ್ಕೆ ಹೋಗಲಿ, ಇಂತಹ ಕ್ರೀಡೆಯಲ್ಲಿ ಇನ್ನು ಹೆಚ್ಚಿನ ಗೆಲುವನ್ನು ಸಾಧಿಸಲೆಂದು ಆಶಿಸಿದರು. ಕೃಷ್ಣರಾಜಪೇಟೆ ಪಟ್ಟಣದ ಪೊಲೀಸ್ ಠಾಣೆ ವ್ಯಾಪ್ತಿಯ ತಾಲೂಕಿನ ಶಿಳನೆರೆ ಹೋಬಳಿಯ ಚಟ್ಟಂಗೇರೆ ಬಳಿ ಹೇಮಾವತಿ ಎಡದಂಡ ನಲ್ಲಿ ಅಪರಿಚಿತ ಶವ ಪತ್ತೆಯಾಗಿದೆ. ಮೃತ ವ್ಯಕ್ತಿಗೆ 45-50 ವರ್ಷ ವಯಸ್ಸಾಗಿದೆ. ಕೆಆರ್ಪೇಟೆ ಪಟ್ಟಣದ ಶವಾಗಾರದಲ್ಲಿ ಅಪರಿಚಿತ ವ್ಯಕ್ತಿಯ ಮೃತದೇಹವನ್ನು ಇಡಲಾಗಿದೆ ಎಂದು ಠಾಣಾಧಿಕಾರಿ ಶಿವಣ್ಣ ತಿಳಿಸಿದ್ದಾರೆ. ಗಣೇಶ ಚತುರ್ಥಿಯ ದಿನ ಶ್ರೀ ಮಹಾಗಣಪತಿ ಉತ್ಸವ ಸಮಿತಿ ಜಮಖಂಡಿಯವರಿಂದ ಶ್ರೀ ಗಣೇಶ ಉತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕು ಕ್ರೀಡಾಂಗಣದಲ್ಲಿ ಗಣೇಶ ಚತುರ್ಥಿ ದಿನ ಮಹಾಗಣಪತಿ ಉತ್ಸವ ಸಮಿತಿ ಜಮಖಂಡಿಯವರಿಂದ ಶ್ರೀ ಗಣೇಶ ಉತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಯಿತು. ಮಹಾಗಣಪತಿಯ ಉತ್ಸವ ಸಮಿತಿಯೇ ಜಮಖಂಡಿಯವರೊಂದಿಗೆ ಒಂದು ಒಳ್ಳೆಯ ಉದ್ದೇಶ ಇಟ್ಟುಕೊಂಡಿದ್ದಾರೆ.
ಸಂತ್ರಸ್ತರಿಗಾಗಿ ಪ್ರಾರ್ಥಿಸೋಣ, ನೆರೆ ಸಂತ್ರಸ್ತರಿಗಾಗಿ ನೆರವಾಗೋಣ ಎಂದು ಶ್ರೀ ಮಹಾಗಣಪತಿ ಉತ್ಸವ ಸಮಿತಿ ಜಮಖಂಡಿಯವರಿಂದ ಗಣಪತಿ ಉತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ನಂತರ ಬಂದ ಹಣದಿಂದ ಕೃಷ್ಣಾ ನದಿಯ ನೆರೆ ಹಾವಳಿಯ ಸಂತ್ರಸ್ತರಿಗಾಗಿ ಸಹಾಯ ಮಾಡಲಾಗುತ್ತದೆ ಎಂದು ಜಮಖಂಡಿ ಶಾಸಕರಾದ ಆನಂದ ನ್ಯಾಮೇಗೌಡ ಹೇಳಿದರು. ಜಮಖಂಡಿ ಶಾಸಕ ಆನಂದ ನ್ಯಾಮೇಗೌಡ ಮತ್ತು ಬಸವರಾಜ್ ನ್ಯಾಮೇಗೌಡ ಇವರ ಕುಟುಂಬ ಸಮೇತ ಸತ್ಯನಾರಾಯಣ ಪೂಜೆಯನ್ನು ನೆರವೇರಿಸಿದರು. ಪೂಜೆ ಮುಗಿದ ನಂತರ ಭಕ್ತರಿಗೆ ಅನ್ನಪ್ರಸಾದ ವ್ಯವಸ್ಥೆಯನ್ನ ಮಾಡಲಾಯಿತು. ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶಿರಗಾಂವಿ ಗ್ರಾಮದಲ್ಲಿ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯ ನಡೆಯಿತು. ಭಾರತ ಮತ್ತು ಇರಾನ್ ದೇಶಗಳ ಮಧ್ಯೆ ಭಾರೀ ಪೈಪೋಟಿಯ ಕುಸ್ತಿಯಲ್ಲಿ ಕೊನೆಗೂ ಭಾರತದ ಕುಸ್ತಿಪಟುವಾದ ಮಹಾನ್ ಕೇಸರಿ ಕೊಲ್ಹಾಪುರದ ಜ್ಞಾನೇಶ್ವರ ಮಾಜ್ಮದಾವ ದೇವರು ಪ್ರಥಮ ಸ್ಥಾನ ಗಿಟ್ಟಿಸಿಕೊಂಡರು. ದ್ವಿತೀಯ ಸ್ಥಾನ ಕೊಲ್ಹಾಪುರದ ಆಲ್ ಇಂಡಿಯಾ ಚಾಂಪಿಯನ್ ಸಿಕಂದರ್ ಶೇಖ್ ಅವರು ಗಿಟ್ಟಿಸಿಕೊಂಡರು. ಇನ್ನು ತೃತೀಯ ಸ್ಥಾನವನ್ನು ಬೆಳಗಾವಿ ಹಬ್ಬದ ಕರ್ನಾಟಕ ಕೇಸರಿ ಮತ್ತು ಕರ್ನಾಟಕದ ಕಂಠೀರವ ಎಂಬ ಬಿರುದು ಪಡೆದ ಕಾರ್ತಿಕ್ ಕಾಟೇಕ್ ಅವರು ಪಡೆದರು. ನಾಲ್ಕನೇ ಸ್ಥಾನ ಬೆಳಗಾವಿ ಹಬ್ಬದ ಕರ್ನಾಟಕ ಕೇಸರಿ ಕಿರಣ್ ಭದ್ರಾ ಅವರು ಪಡೆದರು. ಇನ್ನು ಐದನೇ ಸ್ಥಾನಕ್ಕೆ ಶಿರಗಾಂವಿ ಗ್ರಾಮದ ವಿಶ್ವನಾಥ್, ಆರನೇ ಸ್ಥಾನ ದಯಾನಂದ್ ಪಡೆದು ತೃಪ್ತಿಪಟ್ಟರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶಿರಗಾಂವಿ ಸರ್ಕಾರಿ ಗೌರವಜಿ ಮುತಾಲಿಕ್ ದೇಸಾಯಿ, ಶ್ರೇಷ್ಠ ಪೊಲೀಸ್ ಅಧಿಕಾರಿಯಾದ ಮಿಥುನ್ ಕುಮಾರ್, ಡಿವೈಎಸ್ಪಿ ಚಿಕ್ಕೋಡಿ ಶ್ರೀ ಸುಬ್ಬರಾವ್ ಮಠ್, ಪಿಎಸ್ಐ ಖಡ್ಕಲಾಟ್ ಹೊಸ್ಮನಿ, ಪಿಎಸ್ಐ ಚಿಕ್ಕೋಡಿ ಮಂಜುನಾಥ್ ಗಲಗಲಿ, ಶಿರಗಾಂವಿ ಪಿಎಸ್ಐ ಕರಿಯಪ್ಪ ಬೆಣ್ಣೆ ಮತ್ತು ರತನ್ ಕುಮಾರ್ ಮಠಪತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ರಾಷ್ಟೀಯ ಸ್ವಯಂ ಸೇವಕ ಆರ್ಎಸ್ಎಸ್ ವತಿಯಿಂದ ನಿರಾಶ್ರಿತರಿಗೆ ಬೇಕಾದ ಉಪಕರಣಗಳನ್ನು ವಿತರಿಸಿದರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಬರುವ 24 ಹಳ್ಳಿಗಳಿಗೂ ಕಿಟ್ಗಳನ್ನು ವಿತರಿಸಿ ಆರ್ಎಸ್ಎಸ್ನವರು ಮಾನವೀಯತೆ ಮೆರೆದಿದ್ದಾರೆ. ಉತ್ತರ ಕರ್ನಾಟಕ ಪ್ರಾಂತೀಯ ಹಿರಿಯರು ಜಮಖಂಡಿ ತಾಲೂಕಿನ 24 ಗ್ರಾಮಗಳಿಗೆ ಭೇಟಿ ನೀಡಿ ಗ್ರಾಮದ ಸಂತ್ರಸ್ತರ ಸಮಸ್ಯೆಗಳನ್ನು ನೋಡಿ ಅವರಿಗೆ ಬೇಕಾಗುವ ದಿನನಿತ್ಯ ಬಳಕೆಯ ವಸ್ತುಗಳನ್ನು ಸಂಘದ ಹಿತೇಶಿ ದಾನಿಗಳಿಂದ ಸಂಗ್ರಹ ಮಾಡಿದ ವಸ್ತುಗಳನ್ನು ಒಟ್ಟುಗೂಡಿಸಿ ಅವುಗಳನ್ನು ಕಿಟ್ ಮಾಡಿ ಜಮಖಂಡಿ ತಾಲೂಕಿನ 24 ಗ್ರಾಮಗಳಿಗೆ ತಲುಪಿಸಲಾಗಿದೆ. ತಾಲೂಕಿನ ಎಲ್ಲ ಗ್ರಾಮದಲ್ಲಿನ ಕಾರ್ಯಕರ್ತರು ಸಂತ್ರಸ್ತರಿಗೆ ಕೃಷ್ಣಾ ನದಿ ನೀರು ಬರುವಾಗ ಸಂತ್ರಸ್ತನ ಸುರಕ್ಷಿತ ಜಾಗಗಳಿಗೆ ಸಾಗಿಸುವುದು ಮತ್ತು ಅವರಿಗೆ ಗಂಜಿ ಕೇಂದ್ರದಲ್ಲಿ ಅವಶ್ಯ ವಸ್ತುಗಳನ್ನು ಮತ್ತು ಆಹಾರ ನೀರು ಕಡಿಮೆಯಾದ ನಂತರ ಅವರ ಗ್ರಾಮಗಳಿಗೆ ತೆರಳಿ ಗ್ರಾಮ ಸ್ವಚ್ಛತೆ ಅವರಿಗೆ ಬೇಕಾಗುವ ಅವಶ್ಯಗಳನ್ನು ತಲುಪಿಸುವ ಕಾರ್ಯ ಮಾಡಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಸಹ ಸೇವಾ ಪ್ರಮುಖರಾದ ಶಂಭು ಬಿರಾದಾರ್, ಬಸಲಿಂಗಪ್ಪ ಹಿಪ್ರಿಗಿ, ಬರ್ಮು ತೇರ್ದಾಳ್, ಮುತ್ತಣ್ಣ ಮಹಿಷ್ವಾಡಗಿ, ನ್ಯಾಮಣ್ಣ ಶ್ರೀಶೈಲ್ ಸಿಂಧೂರ್, ರಾಮು ಕೋಟ್ಯಾಳ್, ಹನುಮಂತ್ ಸಿದ್ದನವಲ್, ಶೀತಲ್ ಮಹಿಷ್ವಾಡಗಿ, ಬಂಧು ನದಾಫ್, ಶ್ರೀಧರ್ ಮಹಿಷ್ವಾಡಗಿ ಉಪಸ್ಥಿತರಿದ್ದರು. ಸುಕ್ಷೇತ್ರ ಕಡಕೋಳ ಗ್ರಾಮದ ಶ್ರೀ ಗುಬ್ಬೇಶ್ವರ ದೇವರ ಜಾತ್ರಾ ಮಹೋತ್ಸವ ಮತ್ತು ಶ್ರಾವಣ ಮಾಸದ ಮುಕ್ತಾಯ ಸಪ್ತಾಹ ಸಮಾರಂಭ ಜರುಗಿತು. ಗುಬ್ಬೇಶ್ವರ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಡಕೋಳ ಗ್ರಾಮದಿಂದ ಗುಬ್ಬೇಶ್ವರ ದೇವರ ದೇವಸ್ಥಾನಕ್ಕೆ ಶ್ರೀ ಹಬ್ಬಿ ಬಸವೇಶ್ವರ ಉತ್ಸವ ಮೂರ್ತಿಯನ್ನು ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಮತ್ತು ಸಕಲ ವಿವಿಧ ವಾದ್ಯಗಳ ಮೇಳಗಳೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಶ್ರೀ ಗುಬ್ಬೇಶ್ವರ ದೇವರ ದೇವಸ್ಥಾನ ತಲುಪಿತು. ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದ ಪೂಜ್ಯರಾದ ಪಾವನ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಪ್ರಣವ ಜಗದ್ಗುರು ಶಿವಲಿಂಗ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನೀಡಸೋಸಿ ಬಾಗಲಕೋಟೆ ಪ್ರಭು ಮಹಾಸ್ವಾಮಿಗಳು, ವಿರಕ್ತ ಮಠ ಚಿಮ್ಮಡ, ಡಾಕ್ಟರ್ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳು, ಓಲೆಮಠ ಕಡಕೋಳ್ ಜಮಖಂಡಿ, ಶ್ರೀ ಗುಬ್ಬೇಶ್ವರ ದೇವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಮತ್ತು ಶ್ರಾವಣ ಮಾಸದ ಮುಕ್ತಾಯ ಸಮಾರಂಭವು ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ ಎಂದು ಸ್ಥಳೀಯರಾದ ನಿಂಗಪ್ಪ ಹೇಳಿದರು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸ್ವಾಮಿ ವಿವೇಕಾನಂದ ಗೆಳೆಯರ ಬಳಗ ಕಡಕೋಳ್ ಇವರಿಂದ ಹಮ್ಮಿಕೊಳ್ಳಲಾಗಿದ್ದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಆಗಿರ್ತಕ್ಕಂಥ ಎಲ್ಲವನ್ನ ನಾನು ನೋಡ್ತಾ ಇದ್ದೀವಿ. ಇಷ್ಟು ಇಲ್ಲಿ ಈ ಒಂದು ಪರಿಸರದಲ್ಲಿ ಇದ್ಕೊಂಡು ಬೆಳೆದ ಇವತ್ತು ಬೇರೆ ಬೇರೆ ರಾಜ್ಯಗಳ ಹೊರ ರಾಜ್ಯಗಳಲ್ಲಿ ಇವತ್ತು ಅಧ್ಯಯನ ಮಾಡತಕ್ಕಂಥವ್ರನ್ನ ನೋಡಿದಾಗ ಈ ಒಂದು ಪರಿಸರ, ಈ ಒಂದು ಗುಬ್ಬೇಶ್ವರ ವಿಶ್ವೇಶ್ವರ ಒಂದು ಶಕ್ತಿ ಇಲ್ಲಿ ಇರುವುದರಿಂದ ಸಾಕಷ್ಟು ಇರತಕ್ಕಂತಹ ಜನ ಶಕ್ತಿವಂತರಾಗಿದ್ದೀರಿ. ಮೊನ್ನೆ ತಾನೇ ಸಾಕಷ್ಟು ಮಳೆ ನದಿ ಪ್ರವಾಹ ಬಂದರು ಸಹಿತವಾಗಿ ಪೂಜ್ಯರು ಹಾಗೆ ಹೇಳಿದ ಹಾಗೆ ಇವತ್ತು ನಿಮ್ಮ ಭಕ್ತಿಯನ್ನು ತಾಳ್ಕೊಂಡು ಹೇಳೋದು ಭಕ್ತಿ ಮತ್ತಷ್ಟು ಹೆಚ್ಚಾಗ ಆಗಿದೆ. ಯಾಕಂದರೆ ಎಷ್ಟೋ ನದಿಗಳ ಹರಿದು ಎಲ್ಲವನ್ನ ಕಚ್ಕೊಂಡು ಹೋಗಿದ್ದಾವೆ, ಆದರೆ ಹೃದಯ ಶ್ರೀಮಂತಿಕೆಯಿಂದ ಇಲ್ಲಿ ಇಲ್ಲೇ ಅದು ಹೋಗಿಲ್ಲ. ಅದು ನಿಮ್ಮ ಹೃದಯ ಶ್ರೀಮಂತಿಕೆ ಐತೆ ಅಂತೇಳಿ, ಹೃದಯ ಶ್ರೀಮಂತಿಕೆ ಐತೆ ಅಂತೇಳಿ ಇಷ್ಟೆಲ್ಲವನ್ನ ಜಾತ್ರೆಯನ್ನು ಬಹಳಷ್ಟು ಅದ್ದೂರಿಯಾಗಿ ಮಾಡ್ತಾ ಇದ್ದೀರಿ. ಎಲ್ಲ ಕಡೆಯಲ್ಲಿ ನೋಡ್ಕೊಂಡು ಬಂದನೆ ಎಲ್ಲ ಕಡೆ ಮನೆಯಲ್ಲಿರ್ತಕ್ಕಂಥ ತಗಡೆಗಳು ಮಣಿಗಳು ಎಲ್ಲವನ್ನು ಹಾಕೊಂಡಿದ್ದಾರೆ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮಕ್ಕೆ ಶ್ರೀಶೈಲ ಪೀಠದ ಜಗದ್ಗುರುಗಳು ಆಗಮಿಸಿ ನಿರಾಶ್ರಿತರಿಗೆ ಕಿಟ್ಗಳನ್ನು ವಿತರಿಸಿದರು. ಮಧ್ಯಾಹ್ನ ಗುರುಗಳು ಮುತ್ತೂರು ಗ್ರಾಮಕ್ಕೆ ಆಗಮಿಸಿ ಮುತ್ತೂರಿನ ಗಿರೀಶ್ ದೇವರುಗಳು, ಗ್ರಾಮಸ್ಥರು, ಎಲ್ಲಾ ಗಣ್ಯಮಾನ್ಯರು ಸೇರಿ ಗುರುಗಳನ್ನು ಬರಮಾಡಿಕೊಂಡು ಮುತ್ತೂರಿನ ಗ್ರಾಮ ದೇವತೆಯ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿಯವರ ಪೀಠ ಸಿದ್ದಪಡಿಸಿ ಗ್ರಾಮದ ಜನರಿಗೆ ಪೂಜ್ಯರ ಆಶೀರ್ವಾದ ಪಡೆಯಲು ಅವಕಾಶ ಮಾಡಿಕೊಟ್ಟರು. ನಂತರ ಹೊರಗೆ ಬಂದ ತಕ್ಷಣ ಕಿಟ್ಗಳನ್ನು ವಿತರಿಸುವ ಮೂಲಕ ಚಾಲನೆ ನೀಡಿ ಆಶೀರ್ವಚನ ನೀಡಿದರು. ಮಂತ್ರಗಳನ್ನು ಹೇಳಿ ಎಲ್ಲರೂ ನಿಧಾನವಾಗಿ ಗದ್ದಲ ಮಾಡದೆ ಕಿಟ್ಗಳನ್ನು ಹಂಚಿಕೊಳ್ಳಿ, ಯಾವುದಕ್ಕೂ ಹೆದರುವುದು ಅವಶ್ಯಕತೆ ಇಲ್ಲ ಎಂದು ಶ್ರೀಶೈಲ ಮಲ್ಲಿಕಾರ್ಜುನ ಎಲ್ಲರಿಗೂ ಒಳ್ಳೆಯದು ಮಾಡಲಿ, ಸಮಯದ ಅಭಾವ, ಇನ್ನು ಮುಂದೆ ಸಂತ್ರಸ್ತರ ಊರಿಗೆ ಹೋಗಬೇಕೆಂದು ಹೇಳಿದರು. ಡಿಕೆಶಿ ಮತ್ತು ನನ್ನ ನಡುವೆ ಯಾವುದೇ ವೈರತ್ವವಿಲ್ಲ, ಅವರು ತಪ್ಪಿತಸ್ಥರೆಂದು ಹೇಳಲು ಆಗುವುದಿಲ್ಲ, ವಿಚಾರಣೆಯನ್ನು ಮುಂದುವರೆದಿದೆ, ಆದ್ದರಿಂದ ಡಿಕೆಶಿ ವಿರುದ್ಧ ಸೇಡಿನ ರಾಜಕಾರಣ ಮಾಡುವ ಅವಶ್ಯಕತೆ ಇಲ್ಲ ಎಂದು ಕಾನೂನು ಮತ್ತು ಸಂಸದೀಯ ಸಚಿವ ಜೆಸಿ ಮಾಧುಸ್ವಾಮಿ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಡಿಕೆ ಶಿವಕುಮಾರ್ ಬಂಧನದ ವಿಷಯಕ್ಕೆ ಪ್ರತಿಕ್ರಿಯಿಸಿದ ಅವರು, ಶಿವಕುಮಾರ್ ನನ್ನ ಒಳ್ಳೆಯ ಸ್ನೇಹಿತರು, ಅವರು ತಪ್ಪು ಮಾಡಿದ್ದಾರೆಂದು ಹೇಳಲು ಆಗುವುದಿಲ್ಲ, ಇಡಿ ಅಧಿಕಾರಿಗಳೊಂದಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿದ ಆರೋಪದ ಮೇಲೆ ಅವರನ್ನ ಬಂಧಿಸಲಾಗಿದೆ ಅಷ್ಟೇ. ಎರಡು ದಿನ ವಿಚಾರಣೆಗೆ ಸಹಕರಿಸಿದ್ದರೆ ಹೀಗಾಗ್ತಿರಲಿಲ್ಲ ಮತ್ತು ದೆಹಲಿಯಲ್ಲಿ ಅಷ್ಟು ಜನರನ್ನ ಸೇರಿಸುವ ಅವಶ್ಯಕತೆ ಇರಲಿಲ್ಲ, ವಿಚಾರಣೆ ವೇಳೆ ಅವರನ್ನ ತಪ್ಪಿತಸ್ಥರೆಂದು ಹೇಳಿ ರಾಜಕಾರಣ ಮಾಡುವುದಿಲ್ಲ ಎಂದರು. ಯಾವ ಸರ್ಕಾರ ಬಂದರೂ ಯಾರ್ಯಾರ ಮೇಲೆ ಏನೋ ಆಕ್ಷನ್ ತಗೊಳಕ್ಕಾಗಲ್ಲ, ಯಾರು ರಾಜಕಾರಣಿ ಏನು ಮಾಡಬಾರ್ದು ಮಾಡಿಬಿಟ್ರೆ ಆಕ್ಷನ್ ತಗೊಂಡ್ರೆ ಆ ಪಕ್ಷ ಇದ್ದವ್ರನ್ನ ಅಂತ ಹೋದರೆ ದೆನ್ ಕಾನೂನು ಪಾಲನೆ ಹೆಂಗೆ ಮಾಡೋಕ್ಕಾಗುತ್ತೆ ಯಾರಾದರೂ ಅನ್ನೋದು ಪ್ರಶ್ನೆ. ಶಿವಕುಮಾರ್ ಮೇಲೆ ಏನು ನಾವೆಲ್ಲ ಒಳ್ಳೆ ಸ್ನೇಹಿತರಪ್ಪ, ನಮಗೇನಂತ ಸೇಡಿಲ್ಲ ಅವ್ರ ಮೇಲೆ, ಅಂಥದ್ದೇನು ಮಾಡಿಲ್ಲ ಅವ್ರನ್ನ. ನನಗೆ ಗೊತ್ತಿಲ್ಲ ಸರ್, ಅದೇನು ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್ನವರು ಹೇಳಿರೋದು ಕೋಆಪ್ರೇಟ್ ಮಾಡಿಲ್ಲ ಅಂತ, ತಪ್ಪು ಮಾಡಿದಿರಿ ಅದಲ್ಲ ಇದೆಲ್ಲ ಅವ್ರನ್ನೇನು ಗಿಲ್ಟಿ ಅಂತ ಹೇಳಿ ಅರೆಸ್ಟ್ ಮಾಡಿರಲಿಲ್ಲ, ಸಹಕರಿಸ್ಲಿಲ್ಲ ಎನ್ಕ್ವೈರಿಗೆ ಅಂತೇಳಿ ಅರೆಸ್ಟ್ ಮಾಡಿದೆ ಬಂದಿದ್ದಾರೆ. ಶಿವಕುಮಾರ್ ಸಹಕರಿಸ್ಬೇಕಾಗಿತ್ತು. ಯಾರಾದರೂ ವಿ ಆರ್ ಆಲ್ ಸಿಟಿಸನ್ಸ್ ಆಫ್ ದಿ ಕಂಟ್ರಿ, ಇನ್ವೆಸ್ಟಿಗೇಷನ್ ಅಥಾರಿಟಿ ಕರೆದಾಗ ನಾವು ಸಹಕರಿಸ್ಲಿಲ್ಲ ಅಂದರೆ ಅದಕ್ಕೆ ಸೇಡು ಅಂದರೆ ಹೆಂಗಾಗುತ್ತೆ? ಇವರಿಗೆ ಶಿವಕುಮಾರ್ ತಪ್ಪಿಸ್ತು ಅಂತ ಯಾರು ಅರೆಸ್ಟ್ ಮಾಡಿಲ್ಲ, ಇಟ್ ಡಿಡ್ ನಾಟ್ ಕೋಆಪರೇಟ್ ವಿತ್ ದಿ ಎನ್ಕ್ವೈರಿ ಅಂತ ಮಾಡಿದ್ದಾರೆ. ಸರ್, ಈಗ ರಾಜ್ಯದಲ್ಲಿ ಪ್ರತಿಭಟನೆ ಆಗ್ತಾ ಇದ್ದಾವೆ, ಕಲ್ಲು ತೂರಾಟ ಆಗ್ತಾ ಇದೆ, ಕಾನೂನು ಸುವ್ಯವಸ್ಥೆ ಕೂಡ ಒಂದು ಹಂತದಲ್ಲಿ ರಾಮನಗರ ಸೇರಿದಂತೆ ಕೆಲವೊಂದಿಷ್ಟು ಜಿಲ್ಲೆಯಲ್ಲಿ ಹದಗೆಡ್ತಾ ಇದೆ, ಈ ನಿಟ್ಟಿನಲ್ಲಿ ಅದನ್ನೆಲ್ಲ ಸಮರ್ಥವಾಗಿ ನಿಭಾಯಿಸೋಕ್ಕೆ ನಮ್ಗೆ ಅಧಿಕಾರಿಗಳಿದ್ದಾರೆ, ಎಲ್ಲ ಜಿಲ್ಲೆನಲ್ಲೂ ಫೋರ್ಸ್ ಇದೆ, ಅವ್ರು ಮಾಡ್ಕೊಂಡು ಹೋಗ್ತಾರೆ. ಈಗ ನಾವು ಯಾರೋ ಕಲ್ಲಾಗ ಹೊಡಿತಾರೆ ಅಂದ್ರೆ ಅಳ್ತಾ ಕೂತ್ಕೊಳಕ್ಕಾಗ್ತೇನಪ್ಪ, ಏನು ಮಾಡಬೇಕು ಅದು ಮಾಡ್ತೀವಿ. ಸರ್, ರಾಜ್ಯದಲ್ಲಿ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕನ್ನುವಂತಹ ಒಂದು ಇದು ಭಾಳ ಚರ್ಚೆ ಆಗ್ತಾ ಇದೆ ಸರ್, ಇದನ್ನೇ ರಾಜಕೀಯವಾಗಿ ಬಳಸ್ಕೊಳ್ತಾರೆ. ಆಕಸ್ಮಿಕವಾಗಿ ಕಾರಜೋಳ ಸಾಹೇಬ್ರು ಆ ಮಾತು ಹೇಳಿರು, ಮಾತಾಡ್ತಾ ಏನೋ ಕಾನೂನಿನ ಕ್ರಮ ಜರುಗಿಸ್ತಾರೆ, ಕಾನೂನಿನ ಕ್ರಮಕ್ಕೆ ಎಲ್ಲರೂ ಒಳಪಡಬೇಕು ಅನ್ನೋ ಮಾತಾಗಿ ಹೇಳಿರು. ಅದಿಷ್ಟೊಂದು ದೊಡ್ಡ ಇಶ್ಯೂ ಆಗಂತ ಅಗತ್ಯ ಇರಲಿಲ್ಲ, ನಮ್ಗೇನು ಶಿವಕುಮಾರ್ ತಪ್ಪಿಸ್ತರು ಅಲ್ವಾ. ಆರೋಗ್ಯ ಮಾತೆಯ ಪುಣ್ಯ ಕ್ಷೇತ್ರ ತನ್ನದೆಯಾದ ದಿವ್ಯ ತೇಜಸ್ಸಿನಿಂದ ಕಂಗೊಳಿಸುತ್ತಾ ದಕ್ಷಿಣ ಭಾರತದ ಕ್ರೈಸ್ತ ಆಧ್ಯಾತ್ಮಿಕ ಸ್ಥಳಗಳಲ್ಲಿ ಅಪರೂಪದ ಪುಣ್ಯ ಕ್ಷೇತ್ರವಾಗಿ ಹೊರಹೊಮ್ಮಿದೆ ಎಂದು ಆರೋಗ್ಯ ಮಾತೆಯ ಧರ್ಮ ಗುರುಗಳಾದ ಡಾಕ್ಟರ್ ಆಂಥೋನಿ ಪೀಟರ್ ಹೇಳಿದರು. ಪುಣ್ಯಕ್ಷೇತ್ರದ ಮುಕುಟಕ್ಕೆ ಮತ್ತೊಂದು ಸ್ವರ್ಣಗರಿ ಸೇರ್ಪಡೆಯಾಗುವುದು ಅಂದರೆ ಪುಣ್ಯಕ್ಷೇತ್ರದ ಸ್ಥಾನದಿಂದ ಬೆಸಿಲಿಕ ಸ್ಥಾನವನ್ನು ಅಲಂಕರಿಸುವಂತಹ ದಾಪುಗಲು ಹಾಕುತ್ತಿದೆ ಎಂದು ಆರೋಗ್ಯ ಮಾತೆಯ ಧರ್ಮ ಗುರುಗಳಾದ ಡಾಕ್ಟರ್ ಆಂಥೋನಿ ಪೀಟರ್ ಹೇಳಿದರು. ಆರೋಗ್ಯ ಮಾತೆಯ ಪ್ರಾರ್ಥನೆ ಮಂದಿರದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯುದ್ದೇಶಿಸಿ ಮಾತನಾಡಿದ ಅವರು, ಇದಕ್ಕೆ ಪೂರಕವಾದ ಅಗತ್ಯ ಪ್ರಕ್ರಿಯೆಗಳು ಮುಗಿದಿದ್ದು ರೋಮ್ನಲ್ಲಿ ವಿಶ್ವಗುರುಗಳ ಅನುಮೋದನೆ ಸಲ್ಲಿಸಲಾಗಿದೆ. ಹರಿಹರ ಮಾತೆಯ ಈ ಪುಣ್ಯಕ್ಷೇತ್ರ ಬೆಸಿಲಿಕಾ ಪಟ್ಟಣವನ್ನು ಅಲಂಕರಿಸುವ ಸಿಹಿ ಸಂದರ್ಭಕ್ಕೆ ನಾವೆಲ್ಲರೂ ಕೆಲವೇ ತಿಂಗಳುಗಳಲ್ಲಿ ಸಾಕ್ಷಿಯಾಗಲಿದ್ದೇವೆ. ಇಡೀ ಕರ್ನಾಟಕದಲ್ಲಿ ಕೇವಲ ಎರಡು ಬೆಸಿಲಿಕೆಗಳು ಮಾತ್ರ ತಲೆಯೆತ್ತಿವೆ. ಹರಿಹರದ ಆರೋಗ್ಯ ಮಾತೆಯ ಪುಣ್ಯಕ್ಷೇತ್ರ ಈ ಪಟ್ಟವನ್ನು ಅಲಂಕರಿಸಿದ್ದು ನಮ್ಮೆಲ್ಲರ ಪ್ರಾರ್ಥನೆಗೆ ಅಗತ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸುರೇಶ್, ಫ್ರಾನ್ಸಿಕ್ ಸೇರಿದಂತೆ ಅನೇಕರು ಹಾಜರಿದ್ದರು. ಯಾತಕ್ಕಾಗಿ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಹರಿಹರದ ಆರೋಗ್ಯ ಮಾತೆಯ ಪುಣ್ಯಕ್ಷೇತ್ರ ಇನ್ನು ಕೆಲವೇ ತಿಂಗಳುಗಳಲ್ಲಿ ಒಂದು ಅತಿ ದೊಡ್ಡ ಸ್ಥಾನವನ್ನು ಮುಟ್ತಾ ಇದೆ. ಯಾಕಂದರೆ ಕರ್ನಾಟಕದಲ್ಲಿ ಎರಡೇ ಎರಡು ಚರ್ಚ್ಗಳಿಗೆ ವಿಶ್ವ ಮಾನ್ಯತೆ ಸಿಕ್ಕಿದೆ. ಚರ್ಚ್ಗಳು ಬೇಕಾದಷ್ಟು ಇದ್ದಾವೆ, 1,500-2,000 ಚರ್ಚ್ಗಳಿದ್ದಾವೆ, ಅದಲ್ಲ. ವಿಶ್ವ ಮಾನ್ಯತೆ ದೊರೆತಿರುವಂಥ ದೇವಾಲಯಗಳು ಎರಡು ಮಾತ್ರ, ಒಂದು ಶಿವಾಜಿ ನಗರದ ಸಂತ ಮರಿಯಮ್ಮನವರ ಬಸಿಲಿಕ, ಮತ್ತೊಂದು ಬಂದುಬಿಟ್ಟು ಕಾರ್ಕಳದ ಅತ್ತೂರಿನಲ್ಲಿರುವಂಥ ಸಂತ ಲಾರೆನ್ಸರ ಬಸಿಲಿಕ. ಅದು ಬಿಟ್ಟರೆ ಆ ಮೂರನೆಯ ಸ್ಥಾನದ ಏನಿದೆ, ಮೂರನೆಯ ದೇವಾಲಯ ವಿಶ್ವ ಮಾನ್ಯತೆಯನ್ನು ಪಡ್ಕೊಳ್ಳುತ್ತೆ ಬಸಿಲಿಕ ಅಂತ ಅದನ್ನು ಕರೀತಾರೆ. ಆದರೆ ಕೊನೆಯ ಹಂತಕ್ಕೆ ನಾವು ಬಂದಿದ್ದೇವೆ. ಕೊನೆಯ ಹಂತ ಅಂತ ಹೇಳಿದರೆ ವಿಶ್ವಗುರುಗಳು ಏನಿದ್ದಾರೆ, ಪೋಪ್ ಫ್ರಾನ್ಸಿಸ್, ಅವರ ಜೊತೆಗೆ ನಾನು 6 ವರ್ಷ ಇರುವಂಥ ಭಾಗ್ಯ ಸಿಕ್ಕಿತ್ತು ಆ ಊರಿನಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ. ಅವರು ಇದಕ್ಕೆ ಅಧಿಕೃತವಾದ ಮನ್ನಣೆಯನ್ನು ಕೊಡ್ತಾರೆ.
ಅಧಿಕೃತವಾದ ಮನ್ನಣೆಯನ್ನು ಕೊಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಆ ದೇವಾಲಯಗಳಲ್ಲಿ ಮಾತ್ರ ನಾವು ವ್ಯಾಟಿಕನ್ ನಗರದ ಆ ಸಂಕೇತ ಏನಿದೆ ಅದನ್ನು ಹಾಕೋದಕ್ಕೆ ನಮಗೆ ಅಧಿಕಾರ ಸಿಗುತ್ತೆ. ಆಮೇಲೆ ಅದು ವಿಶ್ವದ ದೇವಾಲಯಗಳ ಪಟ್ಟಿಯಲ್ಲಿ ಸೇರ್ತದೆ. ಇವತ್ತು ಎಷ್ಟೋ ಲಕ್ಷ, ಯಾಕಂದರೆ ಇವತ್ತು ಕೂಡ ವಿಶ್ವದಲ್ಲಿ ಅತಿ ದೊಡ್ಡ ಧಾರ್ಮಿಕ ಸಭೆ ಯಾವುದಾದ್ರಿಂದ ಅದು ರೋಮನ್ ಕ್ಯಾಥೋಲಿಕ ಸಭೆ. ಇವತ್ತು ಕೂಡ ಇಲ್ಲಿಯವರೆಗೆ ಸ್ವಲ್ಪ ದಿನದಲ್ಲಿ ಇದಾಗುತ್ತೆ, ಬಟ್ ಇಲ್ಲಿಯವರೆಗೆ ಆ ದೊಡ್ಡ ಸಭೆಯಲ್ಲಿ, ಆ ಸಭೆಯಲ್ಲಿ ಕೇವಲ 1500 ದೇವಾಲಯಗಳಿಗೆ ಮಾತ್ರ ಈ ಮನ್ನಣೆ ಸಿಕ್ಕಿದೆ. ಅಷ್ಟು ಒಂದು ವಿಷಯ ಇದು. ಇವತ್ತಿನ ನ್ಯೂಸ್ ಅಪ್ಡೇಟ್ಸ್ ಹೀಗೆ ನೋಡ್ತಾ ಇರಿ.